ಆದ್ರೆ ಬರೋರಲ್ಲಿ ಹೇಳಬೇಕಂದ್ರೆ 40% ಕಂಡಮ್ ಅವರು ತಗೊಂಡಾದ್ರೂ ಬರ್ತಾರೆ, ಇಲ್ಲ ನಮ್ಮ ಹತ್ರ ಆದ್ರೂ ತಗೊಳ್ತಾರೆ. ಒಂದು 20% ಮನುಷ್ಯರು ನಾನು ದುಡ್ಡು ಜಾಸ್ತಿ ಕೊಡ್ತೀನಿ, ನನ್ನ ಕಂಡಮ್ ಬೇಡ ಹಾಗೆ ಮಾಡಿ ಅಂತ ಕೇಳೋರು. ಆದರೆ ನಾವು ಹತ್ರ ಹೋಗುತ್ತಿಲ್ಲ, ನಾವು ಮಾತ್ರ ಯಾವುದೇ ಕಾರಣಕ್ಕೂ ಕಂಡಮ್ ಇದ್ದು ನನಗೆ ಆಗಿದೆ ಅಂತಂದರೆ ಅದು ಫುಲ್ಲು ಮೆಡಿಷನ್ ತಗೊಂಡು ಕ್ಲಿಯರ್ ಆದಮೇಲೆ ನಾನು ಬೇರೆಯವ್ರ ಹತ್ರ ಹೋದರೆ ಅದು ಕ್ಲಿಯರಾಗಿ ಚೆನ್ನಾಗಾಗುತ್ತೆ. ಇಲ್ಲ ನನ್ನ ಹತ್ರ ಇಟ್ಕೊಂಡೆ ನಾನು ಕಂಡಮ್ ಹಾಕ್ಕೊಳ್ದೆ ಹೋದರೆ ತುಂಬ ತೊಂದರೆ ಇದೆ. ಅದರಿಂದ 3 ತಿಂಗಳಿಗೆ ಒಂದು ಸಲ ಚೆಕಪ್ ಮಾಡಿ ಸ್ಪೆಕ್ಯುಲಮ್ ಟೆಸ್ಟ್ ಅಂತ 1 ವರ್ಷ ಆಗ್ತಾ ಬಂತು. ಮುಂಚೆ ಏನು ಮಾಡ್ತಿದ್ರು ಅಂದರೆ CBAಗಳಿಗೆ ಡಾಕ್ಟ್ರುಗಳು ಕೊಟ್ಬಿಡೋರು. ಈಗೇನಾಗಿದೆ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕಳಿಸ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮುಟ್ಟು ನೋಡೋದಿಲ್ಲ ನಮ್ಮಂಥವ್ರು. ಅಂದರೆ ನೀನು ಸೆಕ್ಸ್ ವರ್ಕರ್ ಅಂತ ಅಂದರೆ ನೀನು ಅಲ್ಲೇ ನಿಂತ್ಕೋಬೋಗಿ ಫಸ್ಟ್ ಚೆವಿ ಟೆಸ್ಟ್ ಮಾಡಿಸ್ಕೊಂಡು ಬಾ ಅಂತಾರೆ. नहीं सर, जब हमको कुछ पसंद नहीं है वो चीज़ के लिए हम मना करते हैं ना, तभी वो मानते नहीं है. तो हम क्या करते हैं, मानेंगे नहीं तो, ताकि हमको कुछ नहीं होना है ना, हम भी अच्छा रहना है. इसलिए ज़्यादातर लोग मानते हैं, ज़्यादातर लोग नहीं मानते, वापस भी चले जाए. कस्टमर तो समझ के यूज़ करते हैं सर, तो एक एक कस्टमर यूज़ नहीं करते, चला जाते, वापस चला जाते. CD4 ವೈರಲ್ ಲೋಡ್ ಗೆ ಉಂಟು, ಫಿಟ್ ಟ್ಯಾಬ್ಲೆಟ್ ಇದೆ ಸರ್. ರೆಗ್ಯುಲರ್ ಹೆಲ್ತ್ ಚೆಕಪ್ ಏನಿರುತ್ತೆ ಅದನ್ನು ಅವ್ರು ಮಾಡ್ಕೋಬೇಕು. ಸೇಫ್ಟಿಗೆ ಅವ್ರು ಕಾಂಡಮ್ ಯೂಸ್ ಮಾಡಲೇಬೇಕು. ಮತ್ತು ಅವರು ಯಾವಾಗೂ ಚೆಕಪ್ ಏನು ಮಾಡ್ತಾರೆ ಆ ಚೆಕಪ್ಗೆ ರೆಸ್ಪಾನ್ಸ್ ಮಾಡಬೇಕು. ಮತ್ತು ಅವ್ರ ಆರೋಗ್ಯನ ಅವ್ರು ಚೆನ್ನಾಗಿ ನೋಡ್ಕೋಬೇಕು. ಇವರು ಅದನ್ನು ಅರ್ಥ ಮಾಡ್ಕೋಬೇಕು, ಅವರು ಅರ್ಥ ಮಾಡ್ಕೋಬೇಕು. ನಾವು 6 ತಿಂಗಳಿಗೆ ಒಂದ್ಸರಿ ಬ್ಲಡ್ ಚೆಕಪ್ ಮಾಡಿಸ್ತೀವಲ್ವಾ, ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ. ನಾವು ಸಿಫಿಲಿಸ್ ಟೆಸ್ಟ್ ಮಾಡಿಸ್ತೀವಿ, HIV ಟೆಸ್ಟ್ ಮಾಡಿಸ್ತೀವಿ. ಯಾರೇ ಆದರೂ ಒಟ್ಟಲ್ಲಿ ಸೇಫ್ ಆಗಿರಲಿ, ಸೇಫ್ಟಿ ಆಗಿರಲಿ ಅನ್ನೋದು ನನ್ನ ಆಸೆ.